my dear students, in the previous videos, so niven modlu videos nodidira, so playing with numbers unit alli, so nanu enen kalthidvi, what we have learned, general form of two digit number and general form of three digit number and games with two digit numbers and games with three digit number ana ತಿಳ್ಕೊಂಡಿದ್ವಿ. ಅದೇ ತರ ದೆನ್ ಲೆಟರ್ಸ್ ಫಾರ್ ಡಿಜಿಟ್ಸ್ ಕೂಡ ನಾವು ತಿಳ್ಕೊಂಡಿದ್ದೀವಿ ಅಲ್ವಾ. ಸೊ ಲೆಟರ್ಸ್ ಫಾರ್ ಡಿಜಿಟ್ಸ್ ಅಲ್ಲಿ ನಾನು ಎರಡು ಎಕ್ಸಾಂಪಲ್ ಅನ್ನ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೆ. ಸೊ ಹಾಗೆ ನಿಮಗೆ ಎಕ್ಸೈಸ್ ಪ್ರಾಬ್ಲಮ್ ಅನ್ನ ಹೋಮ್ವರ್ಕ್ ಕೊಟ್ಟಿದ್ದೆ ಅಲ್ವಾ. ಸೊ ಎಲ್ಲರೂ ಸಾಲ್ವ್ ಮಾಡಿದ್ದೀರಾ? ಓಕೆ, ನನಗೆ ನೀವು ಲಾಸ್ಟ್ ನಾನು ಯಾವತ್ತು ಡೇಟನ್ನ ಯಾವ ಡೇಟಲ್ಲಿ ನಿಮಗೆ ಹೋಮ್ವರ್ಕ್ ಕೊಟ್ಟಿದ್ದೀನಿ ಅದೇ ಡೇಟನ್ನ ನೀವು ಹಾಕಿಡಬೇಕಾಗುತ್ತೆ. ಸೊ ಇಲ್ಲಿ ಇವಾಗ ನಾನು ಎಕ್ಸೈಸ್ ಪ್ರಾಬ್ಲಮ್ ಅಲ್ಲಿ ನಾನು ಒಂದು ಟೂ ತ್ರೀ ಪ್ರಾಬ್ಲಮ್ಸ್ ಅನ್ನ ನಾನು ಸಾಲ್ವ್ ಮಾಡ್ತೀನಿ ಎಕ್ಸೈಸ್ ಪ್ರಾಬ್ಲಮ್ಸ್ದು. ಮಿಕ್ಕಿರುವಂತಹ ಪ್ರಾಬ್ಲಮ್ಸ್ ಇದ್ದು ಅದೇ ತರನೇ ಮಾಡೋದು. ಸೊ ಸೊಲ್ಯೂಷನ್ಸ್ ಅನ್ನ ನಿಮಗೆ ನೋಟ್ಸ್ ಅನ್ನ ಕಳಿಸ್ತೀನಿ. ನೀವು ನೀಟಾಗಿ ನನಗೆ ನಿಮ್ಮ ನೋಟ್ಸ್ ಅಲ್ಲಿ ಎಕ್ಸೈಸ್ 1.1 ಅನ್ನ ನೀವು ಹಾಕ್ಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ತ್ರೀ ಆರ್ ಫೋರ್ ಪ್ರಾಬ್ಲಮ್ಸ್ ಅನ್ನ ನಾನಿಲ್ಲಿ ಅದೇ ಎಕ್ಸೈಸ್ ಅಲ್ಲಿರೋ ಪ್ರಾಬ್ಲಮ್ಸ್ ಅನ್ನ ಇನ್ನೊಂದ್ಸಲಿ ಯಾವ ತರ ಸ್ಟೆಪ್ ವೈಸ್ ಬರೀಬೇಕು ಅಂತೇಳಿ ನಾನು ಇಲ್ಲಿ ತೋರಿಸ್ತೀನಿ. ಸೊ ಅದೇ ತರಾನೇ ನಿಮಗೆ ನೋಟ್ಸ್ ಕೂಡ ಕಳಿಸ್ತೀನಿ. ನೀವು ಅದೇ ಆ ನೋಟ್ಸ್ ಅನ್ನ ನೀವು ನಿಮ್ಮ ಒಂದು ಏನು ಮ್ಯಾಥಮೆಟಿಕ್ಸ್ ನೋಟ್ಸ್ ಏನು ಇಟ್ಟಿದ್ದೀರಾ ಪ್ಲೇಯಿಂಗ್ ವಿತ್ ನಂಬರ್ಸ್, ಸೊ ಅದಕ್ಕೆ ನೀವು ಹಾಕ್ಬೇಕಾಗುತ್ತೆ 200 ಪೇಜ್ ನೋಟ್ಬುಕ್ಕಿಗೆ ಅಲ್ಲಿ ಬರೀಬೇಕಾಗುತ್ತೆ ನೀಟಾಗಿ. ಅರ್ಥ ಆಯ್ತಾ? ಓಕೆ ಓಕೆ, ಲೆಟ್ಸ್ ಗೋ ಟು ದ ಎಕ್ಸೈಸ್ ಪ್ರಾಬ್ಲಮ್ಸ್ 1.1 ಪ್ಲೇಯಿಂಗ್ ವಿತ್ ನಂಬರ್ಸ್ ಯುನಿಟ್ ಪ್ಲೇಯಿಂಗ್ ವಿತ್ ನಂಬರ್ಸ್ ಎಕ್ಸೈಸ್ 1.1. ಸೊ ಇನ್ ದಟ್ ಫಸ್ಟ್ ಪ್ರಾಬ್ಲಮ್ ಓನ್ಲಿ ಐ ಥಿಂಕ್ 10 ಪ್ರಾಬ್ಲಮ್ಸ್ ಆರ್ ದೇ. ಸೊ ಹಿಯರ್ ಐ ಹ್ಯಾವ್ ಟೇಕನ್ ಫಸ್ಟ್ ಪ್ರಾಬ್ಲಮ್ 3a + 2 5 = b2. ಸೊ ವಿ ಹೌ ಮೆನಿ ಡಿಜಿಟ್ಸ್ ಆರ್ ದೇ ಎ ಸಾರಿ ಹೌ ಮೆನಿ ಲೆಟರ್ಸ್ ದೇ ಹ್ಯಾವ್ ಗಿವನ್ ಎ ಅಂಡ್ ಬಿ. ಸೊ ಎರಡು ಲೆಟರ್ ಮಾತ್ರ ಇದೆ ಎ ಮತ್ತೆ ಬಿ. ಸೊ ಎ ಮತ್ತೆ ಬಿಗೆ ಯಾವ ಡಿಜಿಟ್ಸ್ ಅಂತ ಹೇಳಿ ಇಲ್ಲಿ ಫೈಂಡ್ ಔಟ್ ಮಾಡ್ಬೇಕು. ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎ ಇದೆ, ಇಲ್ಲಿ 5 ಇದೆ, ಇವೆರಡು ಇಲ್ಲಿ ಪ್ಲಸ್ ಇರೋದ್ರಿಂದ ನಾವು ಆಡ್ ಮಾಡ್ಬೇಕು. ಇಲ್ಲಿ ನೋಡ್ಕೊಳ್ಳಿ ಯಾವ ಚಿಹ್ನೆ ಇರುತ್ತೆ. ಸೊ ಅಡಿಷನ್ ಮಾಡ್ಬೇಕಾ, ಸಬ್ಟ್ರಾಕ್ಷನ್ ಮಾಡ್ಬೇಕಾ, ಮಲ್ಟಿಪ್ಲಿಕೇಶನ್ ಮಾಡ್ಬೇಕಾ ಅಂತೇಳಿ ಕರೆಕ್ಟ್ ಆಗಿ ನೀವು ನೋಡ್ಕೋಬೇಕು. ಅವರು ಯಾವ್ದು ಕೊಟ್ಟಿದ್ದಾರೆ, ಇಲ್ಲಿ ಅಡಿಷನ್ ಕೊಟ್ಟಿದ್ದಾರೆ ಪ್ಲಸ್ ಇರೋದ್ರೆ. ಸೊ ಎ ಪ್ಲಸ್ 5 = ಏನಾಗ್ಬೇಕು ನಮಗೆ 2 ಆಗ್ಬೇಕು. 2 ಆಗ್ಬೇಕು ಅಂದ್ರೆ 5 ಈ ನಂಬರ್ ಸ್ಮಾಲರ್ ಇದೆ. ಆಲ್ರೆಡಿ ಇದು 5 ಇರೋದ್ರಿಂದ ನಿಮಗೆ ಅರ್ಥ ಆಗುತ್ತೆ ಇಲ್ಲಿ 2 ಡಿಜಿಟ್ ನಂಬರ್ ಬರುತ್ತೆ ಅಂತ ಹೇಳಿ ನಿಮ್ಗೆ ಅರ್ಥ ಆಗುತ್ತೆ ಇದು ನೋಡಿದ ತಕ್ಷಣ. ಸೊ ಪುಟ್ ಏನಂತ ಬರೀಬೇಕು ಇಲ್ಲಿ ಸೊಲ್ಯೂಷನ್ ಸೊಲ್ಯೂಷನ್. ಸೊ ಎ ಇಸ್ ಈಕ್ವಲ್ ಟು ಇಲ್ಲಿ ನೋಡ್ತಾ ಇದ್ದೀರಾ ಎ ಇಸ್ ಈಕ್ವಲ್ ಟು ನಾವು ಏನ್ ಮಾಡೋಣ 7 ಪ್ಲಸ್ ಈಗ ಎ ಪ್ಲಸ್ 5 ಇಸ್ ಈಕ್ವಲ್ ಟು ಏನಾಗ್ಬೇಕು ದಟ್ ಇಸ್ ಈಕ್ವಲ್ ಟು 2 ಬರಬೇಕು. ಸೊ 2 ಬರಬೇಕು ಅಂದ್ರೆ ಇಲ್ಲಿ ಯುನಿಟ್ ಪ್ಲೇಸ್ ಡಿಜಿಟ್ ಇರುವಂತ ಡಿಜಿಟ್ ಅನ್ನ ಇಲ್ಲಿ ಇಟ್ಟಿದ್ದಾರೆ. ಯುನಿಟ್ ಪ್ಲೇಸ್ ಅಲ್ಲಿ ಇರೋ ಡಿಜಿಟ್ ಅನ್ನ ಇಲ್ಲಿ 2 ಇಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಆಲ್ರೆಡಿ 5 ಇದೆ. ಸೊ 5 ಇದೆ ಅಂದ್ರೆ 2 ಇದೆ ಅಂತಂದ್ರೆ ನಿಮ್ಗೆ ಅರ್ಥ ಆಗ್ಬೇಕು ಇಲ್ಲಿ 2 ಡಿಜಿಟ್ ನಂಬರ್ ಬರ್ತಾ ಇದೆ ಅಂತ. ಸೊ ಇಲ್ಲೇನ್ ಮಾಡೋಣ ಪುಟ್ ಎ ಇಸ್ ಈಕ್ವಲ್ ಟು 7. ಸೊ ಏನಾಗುತ್ತೆ ಎ ಪ್ಲಸ್ 7 ಆಗ್ತಾ ಇದ್ದೀನಿ. 7 + 5 = ಏನಾಯ್ತು 12 ಆಯ್ತು. ಸೊ 12 ಆಗಿರೋದ್ರಿಂದ ಇಲ್ಲಿ ಈಗ ನೀವು ಇಡುವಾಗ ಏನ್ ಮಾಡ್ತೀರಾ ಯುನಿಟ್ ಪ್ಲೇಸ್ ಅಲ್ಲಿ ಇರೋದ್ ಯಾವ್ದು 2 ನ ಇಲ್ಲಿಟ್ಟಿದ್ದಾರೆ. ಸೊ ಕ್ಯಾರಿ ಏನಾಗುತ್ತೆ 1 ಆಗುತ್ತೆ. ಅರ್ಥ ಆಯ್ತಾ? ಸೊ ಕ್ಯಾರಿ ಇಲ್ಲಿ 1 ಆಗುತ್ತೆ. ಓಕೆ, ಇಫ್ ಎ ಇಸ್ ಈಕ್ವಲ್ ಟು 7 ಇಲ್ಲಿ ಏನ್ ಮಾಡಿದ್ವಿ ವಿ ಗೆಟ್ ಎ ಪ್ಲಸ್ ಅಲ್ಲಿ 7 ಆಗ್ತಾ ಇದ್ದೀನಿ. 7 ಅಂದ್ರೆ 7 + 5 = 12. ಸೊ ಇನ್ ವಿಚ್ ಒನ್ಸ್ ಪ್ಲೇಸ್ ಅಂದ್ರೆ ಯುನಿಟ್ ಪ್ಲೇಸ್ ಅಲ್ಲಿರೋದು ಏನಿದೆ 2 ಇದೆ. ಸೊ ಯುನಿಟ್ ಪ್ಲೇಸ್ ಅಲ್ಲಿರೋದು 2 ಇದೆ. ಸೊ ಕ್ಯಾರಿ ಏನಾಗುತ್ತೆ? ಸೊ 1 ಅನ್ನ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಹಿಂಗ 2 ಅಂಡ್ ಪುಟ್ಟಿಂಗ್ 2 ಕ್ಯಾರಿ ಓವರ್ 1.
ಸೊ ಇಲ್ಲೇನ್ ಮಾಡ್ತಾ ಇದೀವಿ, ಕ್ಯಾರಿ ಮಾಡ್ತಾ ಇದೀವಿ ಒನ್ ಅನ್ನ. ಟೂ ನ ಇಲ್ಲಿ ಟ್ವೀ ಟ್ವೆಲ್ ಬಂದಿತ್ತಲ್ಲ, ಸೊ ಯೂನಿಟ್ ಪ್ಲೇಸ್ ಅಲ್ಲಿರೋದು ಟೂ. ಸೊ ಟೂ ನ ಇಲ್ಲಿ ಇಟ್ಟಿದೀನಿ, ಈ ಒನ್ ಅನ್ನ ಕ್ಯಾರಿ ಇಲ್ಲಿ ಮಾಡ್ತಾ ಇದೀನಿ. ಸೊ ಏನಾಗುತ್ತೆ ಇಲ್ಲಿ, ಒನ್ ಪ್ಲಸ್ ತ್ರೀ ಪ್ಲಸ್ ಟೂ. ಸೊ ಏನಾಯ್ತು, ಒನ್ ಪ್ಲಸ್ ತ್ರೀ ಪ್ಲಸ್ ಟೂ ಏನಾಯ್ತು, ಒನ್ ಪ್ಲಸ್ ತ್ರೀ ಇಸ್ ಫೋರ್, ಫೋರ್ ಪ್ಲಸ್ ಟೂ ಇಸ್ ಸಿಕ್ಸ್. ಸೊ ದೇರ್ ಫೋರ್ ಡಿ ಇಸ್ ಈಕ್ವಲ್ ಟು ಸಿಕ್ಸ್. ಓಕೆ, ಮತ್ತೆ ಇಲ್ಲಿ ಏನಾಯ್ತು, ದೇರ್ ಫೋರ್ ಎ ಇಸ್ ಈಕ್ವಲ್ ಟು ಸೆವೆನ್. ನೀವು ಬರೀಬಹುದು ಬಿ ಇಸ್ ಈಕ್ವಲ್ ಟು ಸಿಕ್ಸ್ ಅಂತ ಇಲ್ಲಿ ಬಂದ ಮೇಲೆ. ಸೊ ದೇರ್ ಫೋರ್ ಎ ಇಸ್ ಈಕ್ವಲ್ ಟು ಸೆವೆನ್ ಅಂಡ್ ಬಿ ಇಸ್ ಈಕ್ವಲ್ ಟು ಸಿಕ್ಸ್. ಸೊ ಈ ಬಾಕ್ಸ್ ಹಾಕಿ ಇಟ್ಬಿಡ್ಬೇಕು. ಸೊ ಈ ತರ ಡಿಜಿಟ್ ಅನ್ನ ಯಾವ ಒಂದು ಲೆಟರ್ ಕೊಟ್ಟಿದ್ದಾರೆ ಅದಕ್ಕೆ ಯಾವ ಡಿಜಿಟ್ ಅಂತ ಹೇಳಿ ಈ ತರ ಫೈಂಡ್ ಔಟ್ ಮಾಡೋದು. ಸೊ ಏನು ಡೌಟ್ ಇದಲ್ಲ, ಸೊ ಸಿಂಪಲ್ ಆಗಿದೆ. ಸೊ ಈ ತರ ಜಸ್ಟ್ ಒಂದೆರಡು ಲೈನ್ ಬರೆದ್ರೆ ಚೆನ್ನಾಗಿರುತ್ತೆ. ಅಂಡ್ ನೀವು ಯಾವಾಗ್ಲೇ ಯಾವಾಗಾದ್ರೂ ನೀವು ಈ ನೋಟ್ಸ್ ಅನ್ನ ನೋಡಿದಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಈ ತರ ಬರೀತಾ ಇದ್ದೀನಿ, ಅರ್ಥ ಆಯ್ತಾ? ಸೊ ಏನು ಕಷ್ಟ ಇಲ್ಲ ಅಲ್ವಾ ಪ್ರಾಬ್ಲಮ್ಸು? ಬರೀ ನಿಮ್ಗೆ ಎರಡೇ ಎಕ್ಸಸೈಸ್ ಇದೆ. ಸೊ ಫಸ್ಟ್ ಎಕ್ಸಸೈಸ್ ಅಲ್ಲಿ ಬರೀ ಟೆನ್ ಪ್ರಾಬ್ಲಮ್ಸ್ ಆರಾಮಾಗಿ ಮಾಡ್ಬೋದು. ಸೊ ಡೈಲಿ ನೀವು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಸೊ ನಾವು ಹೋಮ್ವರ್ಕ್ ಹೇಳಿದಾಗ ಅಷ್ಟೇ ಮಾಡೋದು ಅಂತಲ್ಲ, ನೀವು ಕಲಿತಾ ಬರಬೇಕು. ಸೊ ಡೈಲಿ ಸ್ವಲ್ಪ ಮಾಡ್ತಾ ಇದ್ರೆ ನಿಮ್ಗೆ ಪ್ರಾಬ್ಲಮ್ಸ್ ಅನ್ನ ನಿಮ್ಗೆ ಯಾವ ಪ್ರಾಬ್ಲಮ್ ಕೊಟ್ಟರು ನಿಮ್ಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಈಗ ನೆಕ್ಸ್ಟ್ ಪ್ರಾಬ್ಲಮ್ ಹೋಗೋಣ. ಸೊ ನೆಕ್ಸ್ಟ್ ಯಾವ್ದು ತಗೊಳ್ಳೋಣ? ಓಕೆ, ನೆಕ್ಸ್ಟ್ ಒಂದು ಪ್ರಾಬ್ಲಮ್ ಯಾವ್ದು ನೋಡೋಣ. ಸೊ ಹಿಯರ್ ಫಸ್ಟ್ ಪ್ರಾಬ್ಲಮ್ ಐ ಥಿಂಕ್ ಇಟ್ ಈಸ್ ಕ್ಲಿಯರ್ ಫಾರ್ ಯು, ನಿಮ್ಗೆ ನೀಟಾಗಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಸೆಕೆಂಡ್ ಪ್ರಾಬ್ಲಮ್ ತಗೊಂತೀನಿ. ಇನ್ ಎಕ್ಸಸೈಸ್ 1.1 ಪ್ಲೇಯಿಂಗ್ ವಿತ್ ನಂಬರ್ಸ್ ಐ ಹ್ಯಾವ್ ಟೇಕ್ ಅ ಸೆಕೆಂಡ್ ಪ್ರಾಬ್ಲಮ್. ಸೊ ವಾಟ್ ಇಸ್ ದ ಗಿವನ್, 4a ಪ್ಲಸ್ 98 ಇಸ್ ಈಕ್ವಲ್ ಟು CB3. ಸೊ ಹಿಯರ್ ದೇ ಹ್ಯಾವ್ ಗಿವನ್ ತ್ರೀ ಲೆಟರ್ಸ್. ಸೊ ವಿ ಹ್ಯಾವ್ ಟು ಫೈಂಡ್ ತ್ರೀ ಲೆಟರ್ಸ್ ಫಾರ್ ಡಿಜಿಟ್ಸ್. ಸೊ ಇಲ್ಲಿ ನೋಡಿ, ಎಗೆ ಕಂಡುಹಿಡಿಬೇಕು, ದೆನ್ ಬಿ, ದೆನ್ ಸಿ. ಸೊ ಎ ಬಿ ಸಿ ನೋಡೋಣ. ಸೊ ಇಲ್ಲಿ ಎ ಬಿ ಸಿ ಕಂಡುಹಿಡಿಬೇಕಲ್ವ, ಸೊ ಲಾಸ್ಟ್ ಪ್ರಾಬ್ಲಮ್ ಮಾಡಿದ ತರಾನೆ. ಸೊ ಸೊಲ್ಯೂಷನ್, ಓಕೆ ರೈಟ್ ಸೊಲ್ಯೂಷನ್. ಸೊ ಏನ್ ಮಾಡ್ತೀರಾ? ಸೊ ಹಿಯರ್ ಎ ಪ್ಲಸ್ ಏಟ್. ಸೊ ಎ ಪ್ಲಸ್ ಏಟ್ ಇಸ್ ಈಕ್ವಲ್ ಟು ಇಲ್ಲೇನಿದೆ, ತ್ರೀ ಇದೆ. ಸೊ ತ್ರೀ ಇದೆ ಅಂದ್ರೆ ನೀವು ನೋಡಬೇಕು. ಸೊ ಇಫ್ ಎ ಇಸ್ ಈಕ್ವಲ್ ಟು, ನೀವು ನೋಡಿ ಏಟ್ ಗೆ ಒನ್ ಸೇರಿಸಿದ್ರೆ, ಎ ಪ್ಲಸ್ ಅಲ್ಲಿ ಒನ್ ಹಾಕೊಂಡ್ರೆ ನೈನ್ ಆಗುತ್ತೆ. ಸೊ ಅದಕ್ಕೆ ನಾನು ಇಲ್ಲೇನ್ ಮಾಡ್ತಾ ಇದೀನಿ, ಸೊ ಟೂ ಹಾಕೊಂಡ್ರೆ ಟೆನ್ ಆಗುತ್ತೆ. ಸೊ ಇಲ್ಲಿ ತ್ರೀ ಬರ್ಬೇಕು ನಮಗೆ. ಸೊ ನೆಕ್ಸ್ಟ್ ತ್ರೀ ಹಾಕೊಂಡ್ರೆ ಲೆವೆನ್ ಬರುತ್ತೆ, ಫೋರ್ ಹಾಕೊಂಡ್ರೆ ಟ್ವೆಲ್ವ್ ಬರುತ್ತೆ, ಫೈವ್ ಹಾಕೊಂಡ್ರೆ ಥರ್ಟೀನ್ ಬರುತ್ತೆ. ಸೊ ಇಫ್ ಎ ಇಸ್ ಈಕ್ವಲ್ ಟು ಫೈವ್ ವಿ ಗೆಟ್ ಏನಾಗುತ್ತೆ, ಎ ಪ್ಲಸ್ ಏಟ್ ಇಸ್ ಈಕ್ವಲ್ ಟು ತ್ರೀ ಆಗಬೇಕು. ಸೊ ಎ ಏನಿದೆ, ಫೈವ್ ಪ್ಲಸ್ ಏಟ್ ಇಸ್ ಈಕ್ವಲ್ ಟು ಥರ್ಟೀನ್ ಬಂತ. ಸೊ ನಾವು ಯೂನಿಟ್ ಪ್ಲೇಸ್ ಅಲ್ಲಿ ಇರೋದನ್ನ ಇರ್ತೀವಿ, ಟೆನ್ಸ್ ಪ್ಲೇಸ್ ಅಲ್ಲಿ ಇರೋದನ್ನ ನಾವು ನೆಕ್ಸ್ಟ್ ಆ ಕಡೆಗೆ ಕ್ಯಾರಿ ಮಾಡ್ತೀವಿ. ಸೊ ವಿ ಗೆಟ್, ಸೊ ಎ ಪ್ಲಸ್ ಇಸ್ ಈಕ್ವಲ್ ಟು ಥರ್ಟೀನ್. ಸೊ ಯೂನಿಟ್ ಪ್ಲೇಸ್ ಈಸ್ ತ್ರೀ ಬಂದಿದೆ, ದೇರ್ ಫೋರ್ ಎ ಇಸ್ ಈಕ್ವಲ್ ಟು ಏನಾಗುತ್ತೆ, ಎ ಇಸ್ ಈಕ್ವಲ್ ಟು ಇಲ್ಲಿ ಏನ್ ಹಾಕೊಂತಿದೀವಿ, ಫೈವ್ ಅಂತ ನಮಗೆ ಗೊತ್ತಾಯ್ತು. ಸೊ ಅಂಡ್ ಕ್ಯಾರಿ ಒನ್, ಕ್ಯಾರಿ ಒನ್. ಸೊ ಯೂನಿಟ್ ಪ್ಲೇಸ್ ಅಲ್ಲಿ ಇರೋದು ಇಲ್ಲಿ ಇಟ್ಟಿದ್ದೀರ. ಸೊ ಇಲ್ಲಿ ಯೂನಿಟ್ ಪ್ಲೇಸ್ ಅಂತ ನಾನು ಬರೀಬಹುದು, ಒನ್ಸ್ ಪ್ಲೇಸ್ ಮೊದಲನೇ ಪ್ಲೇಸ್ ಅಲ್ಲಿ ಇರುವಂತದ್ದು ಅಂತ ನಾನು ಬರೀಬಹುದು. ಸೊ ಅಂಡ್ ಕ್ಯಾರಿ ಒನ್, ಸೊ ಇಲ್ಲಿ ನೀವು ಒನ್ ಕ್ಯಾರಿ ಮಾಡ್ತಾ ಇದ್ದೀರಾ. ಸೊ ಏನಾಗುತ್ತೆ ನೋಡಿ, ಒನ್ ಪ್ಲಸ್ ಫೋರ್ ಪ್ಲಸ್ ನೈನ್. ಸೊ ಒನ್ ಪ್ಲಸ್ ಫೋರ್ ಪ್ಲಸ್ ನೈನ್ ದಟ್ ಇಸ್ ಈಕ್ವಲ್ ಟು ಒನ್ ಪ್ಲಸ್ ಫೋರ್ ಇಸ್ ಫೈವ್, ಫೈವ್ ಪ್ಲಸ್ ನೈನ್ ಇಸ್ ಈಕ್ವಲ್ ಟು ಫೋರ್ಟೀನ್. ಈ ಒನ್ ಎಲ್ಲಿಂದ ಬಂತು ಅನ್ಕೋಬೇಡಿ, ಇದು ಏನ್ ಥರ್ಟೀನ್ ಬಂದಿತ್ತಲ್ಲ, ಸೊ ಒನ್ ಅನ್ನ ನಾನು ಆ ಕಡೆ ಕ್ಯಾರಿ ಮಾಡ್ತಿರೋ. ಸೊ ಎಲ್ಲರಿಗೂ ಅಡಿಷನ್ ಗೊತ್ತಿದೆಯಲ್ಲ. ಸೊ ನೀವು ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನೆ ಕಲಿತಾ ಹೋಗಿದ್ರ ಅಡಿಷನ್, ಸೊ ಕ್ಯಾರಿ ಮಾಡ್ಬೇಕು. ಸೊ ನೆಕ್ಸ್ಟ್ ಇಲ್ಲಿ ಏನಾಯ್ತು, ಬಿ ಪ್ಲೇಸ್ ಅಲ್ಲಿ ಇಲ್ಲಿ ಫೋರ್ಟೀನ್ ಅಂತ ಇರ್ತೀರಾ. ನೋಡಿ ಇವಾಗ ಫೋರ್ ಎ ಪ್ಲೇಸ್ ಅಲ್ಲಿ ನೀವು ಏನಾಗ್ತಿದ್ದೀರಾ, ಫೈವ್ ಪ್ಲಸ್ ನೈನ್ ಏಟ್ ದಟ್ ಈಸ್ ಈಕ್ವಲ್ ಟು ಫೈವ್ ಪ್ಲಸ್ ಏಟ್ ಇಸ್ ಥರ್ಟೀನ್,
1 carry maadta idira 1 plus 4 is 5 5 plus 9 is equal to 14 so ivaga b plus alli en bandide therefore b is equal to 4 and the c is equal to 1 c plus alli en bandide 1 bandide so the last alli matte illi nivu bandidru kuda nivu therefore a is equal to 5 b is equal to 4 c is equal to 1 anta nivu box aki barbidbeku artha aita so ee tara nivu steps anna follow madidre nimm notes alli tara hakidre nimge easy agutte exam gella nodkolokke okay next to third problem tagolana so alli multiplication ide so multiplication yav tara madodu anta nodana okay understood so first two problems in clear agidalva nimge gottagilla andre innond sala repeat maadi video na okay so next so third problem illi multiplication kottidare okay so illi en ide nodi 1a into a is equal to 9a so illi nodi illi a ide illu a ide illu a ide so let us for digits so digit ana neevu letter ide find out ಇಲ್ಲಿ ಬರಿ ಎ ಅಷ್ಟೇ ಕೊಟ್ಟಿದ್ದಾರೆ ಸೊ ಆದ್ರೆ ಇಲ್ಲೂ ಇಲ್ಲಿ ಎ ಇದೆ ಇಲ್ಲೂ ಎ ಇದೆ ಇಲ್ಲೂ ಎ ಇದೆ ಅಂದ್ರೆ ಎಗೆ ನಾನು ಆಲ್ರೆಡಿ ಹೇಳಿದೀನಿ ನಿಮಗೆ ರೂಲ್ ಅನ್ನ ಸೊ ಒಂದೇ ಡಿಜಿಟ್ ಬರಬೇಕು ಆಮೇಲೆ ಇಲ್ಲಿ 1 ಹಾಕೊಳ್ಳೋದು ಇಲ್ಲಿ 2 ಹಾಕೊಳ್ಳೋದು ಇಲ್ಲಿ 3 ಹಾಕೊಳ್ಳೋದು 3 ಬರೋದು ಮಾಡಂಗಿಲ್ಲ ಸೊ ಎಲ್ಲೆಲ್ಲಿ ಎ ಇದೆ ನೀವು 1 ತಗೊಂಡ್ರೆ 1 ನೇ ಬರಬೇಕು ಎಲ್ಲಾ ಕಡೆ 1 ನೇ ಬರಬೇಕಾಗುತ್ತೆ ಇಲ್ಲಿ 2 ಇದ್ರೆ 2 ಸೊ ನೋಡೋಣ ಓಕೆ ಸೊ ಯಾವ ಯಾವ ಡಿಜಿಟ್ಸ್ ಅನ್ನ ಇಲ್ಲಿ ಹಾಕಿ ನೋಡೋಣ ಸೊ We'll put a is equal to 1 2 3 4 5 6 so on if a is equal to 1 2 3 4 5 6 so on okay we get nodana so illi nodi namge illi 1a neevu nodbeku nim check maadkobeku ಇಲ್ಲಿ 1 ಇಲ್ಲಿ 1 ಸೋ ಏನಾಯ್ತು ದಟ್ ಇಸ್ ಈಕ್ವಲ್ ಟು ಸೋ ಇಲ್ಲಿ 1 1 ಸಾ 1 ಸೋ ಅಗೇನ್ ಮತ್ತೆ 1 ಇಂದ 1 ಸೋ ಏನಾಯ್ತು 11 11 ಬಂತು ಸೋ 2 ಹಾಕೋಣ ನೋಡೋಣ ಸೋ ಇಲ್ಲಿ ನೀವು a plus 2 ಹಾಕೊಂಡ್ರೆ ಇಲ್ಲಿ 2 ಹಾಕೋಬೇಕು ಓಕೆ ಸೋ ಇಲ್ಲಿ ಕೂಡ ನಿಮಗೆ 9 a ಇರೋದ್ರಿಂದ ಇಲ್ಲಿ ಕೂಡ 2 ನೇ ಬರಬೇಕು 2 2 ಸಾ ಏನಾಯ್ತು 4 ಆಯ್ತು ರಾಂಗ್ ಇಲ್ಲಿ 2 ಇದೆ ಇಲ್ಲಿ 2 ಇದೆ ಇಲ್ಲಿ 2 ನೇ ಬರಬೇಕು ಯಾಕಂದ್ರೆ a a a ಅರ್ಥ ಆಯ್ತಾ ಸೋ ಅದೇ ತರ ನೋಡಿದಾಗ b ಗೆಟ್ a is equal to ನೀವು ನೋಡಿ ಇಲ್ಲಿ 4 3 ಹಾಕೊಂಡ ನೋಡಿ ಹಾ ಸಾರಿ 13 into 3 ಸೋ 3 3 is a 9 ಆಗುತ್ತೆ 3 1 is a 3 ಸೋ ಇದು ರಾಂಗ್ ಇಲ್ಲಿಗೆ ಆಗಲ್ಲ ಸೂಟೇಬಲ್ ಅಲ್ಲ ಸೋ ಅದೇ ತರ 4 ಓಕೆ 4 4 is a 16 ಆಯ್ತು 1 ಕ್ಯಾರಿ ಮಾಡೋಣ ಓಕೆ so 4 is a 4 plus 5 aitu so adre illi wrong aitu matte illi 9 a barbeku a plus alli 4 tagondidira illu 4 e barbeku so adhe tara navu 15 into 5 maadona so 5 is a 25 sari ide illi 5 illi 5 illi 5 barutte 2 carry maadbekagutte so 2 carry maadadaga 5 1 is a 5 plus 2 75 aitu adu yen kottidare 9 kottidare so 6 aagona ivaga 16 into 6 yaaki into 6 andre illi a ide idu a ide so 16 6 6 sa 36 3 carry maadi 6 1 sa 6 plus 3 banta answer so we get a is equal to 6 artha aita so ee tara neevu try maadi nodbe so a is equal to 6 aaki nodana so illa enagutte so 1 6 into 6 enaitu 36 aitu in which ones place is 6 therefore a is equal to 6 nodi bekadre illi neevu ivaga nan en maartta idini a ge 6 aaki nortene elli a ide so 1 6 into 6 6 6 36 ok
ಅದಕ್ಕೆ ತ್ರೀ ಕ್ಯಾರಿ ಇದೆ ಸೊ ಸಿಕ್ಸ್ ಒನ್ಸ್ ಸಿಕ್ಸ್ ಪ್ಲಸ್ ತ್ರೀ ನೈಂಟಿ ಸಿಕ್ಸ್ ಸೊ ಎ ಪ್ಲೇಸ್ ಅಲ್ಲಿ ಏನಿದೆ ಎಲ್ಲ ಕಡೆ ಸಿಕ್ಸ್ ಬಂದಿದೆಯಾ ಸೊ ದೇರ್ ಫೋರ್ ಎ ಇಸ್ ಈಕ್ವಲ್ ಟು ಸಿಕ್ಸ್ ಸೊ ಈ ತರ ಇಲ್ಲಿ ಪ್ರಾಬ್ಲಮ್ ಅನ್ನ ಮಾಡಬೇಕು ಸೊ ಇದೇ ತರ ಬೇರೆ ಪ್ರಾಬ್ಲಮ್ಸ್ ಅನ್ನು ಕೂಡ ಹಿಂಗೆ ಮಾಡಿ ಸೊ ನಾನು ಸೊಲ್ಯೂಷನ್ಸ್ ಅನ್ನ ಇಲ್ಲಿ ಮೂರ್ ತೋರಿಸಿದೀನಿ ಇನ್ನ ಸೆವೆನ್ ಪ್ರಾಬ್ಲಮ್ಸ್ ಎಲ್ಲಾದ್ರೂ ಒನ್ ಟು ಅಲ್ಲಿಗೆ ನಾನು ಟೆನ್ ಪ್ರಾಬ್ಲಮ್ಸ್ ಕೂಡ ನಿಮಗೆ ನೋಟ್ಸ್ ಅನ್ನ ಕಳಿಸ್ತೀನಿ ಸೊ ಇದೇ ತರ ನೀವು ಕೂಡ ಟ್ರೈ ಮಾಡಿ ಓಕೆ ಇನ್ನು ಬೇರೆ ಬೇರೆ ಪ್ರಾಬ್ಲಮ್ಸ್ ಕೂಡ ಹಾಕೊಂಡು ಟ್ರೈ ಮಾಡಿ ಅವಾಗ ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ ಎಷ್ಟು ಲೆಕ್ಕಗಳ ಎಷ್ಟು ಮಾಡ್ತೀರಾ ಎಷ್ಟು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ ಅಷ್ಟು ಈಸಿ ಆಗುತ್ತೆ ಅಷ್ಟು ಬೇಗ ನೀವು ಎಕ್ಸಾಮ್ ಅಲ್ಲಿ ಕೂಡ ಬೇಗ ಬೇಗ ಮಾಡಬಹುದು ಓಕೆ.